ತುಂಬ ರಾಂಗಾಗಿ ಓಡಿಸ್ತಾ ಇದ್ದಾನೆ ಇವನು, ಈ ಗಾಡಿಯವನು. ನಾನು ಕುದುರಿಸ್ಬಿಡ್ತಿದ್ದೆ ಆ್ಯಕ್ಚುಲಿ. KL58F1134 ಗಾಡಿ ಹೊರಡ್ತೀವಿ. ಬೀಚ್ ಎಕ್ಸ್ಪೀರಿಯನ್ಸು ಶೇರ್ ಮಾಡಿ. ದೊಡ್ಡ ಆಕ್ಸಿಡೆಂಟ್ ಆಯಿತು. ನೀರು ಬರ್ತಾ ಇದೆ ಅಲ್ಲಿ ನೋಡಿ, ಟಯರು ಊದ್ಕೊಬಿಟ್ಟಿದೆ. ಸೊ ಇದೇ ಡ್ರೈವ್. ಯಾರು ಏನು ಮಾಡುವರು ನನಗೆ. ಹಾಯ್, ಹಲೋ, ನಮಸ್ಕಾರ. ಮತ್ತೊಮ್ಮೆ ನಿಮ್ಮ ಚಾನಲ್ಗೆ ಸ್ವಾಗತ. ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ. ನಾವಿವತ್ತು ಹೋಗ್ತಾ ಇದ್ದೀವಿ ಕೇರಳ ಕಡೆ. ಕೇರಳ ಅಂದರೆ ಕಣ್ಣೂರು ಅನ್ನೋ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಸೊ ನಾವು ಕಣ್ಣೂರಿಗೆ ವಿರಾಜಪೇಟೆ ರೋಡ್ ಅಲ್ಲ, ಆ್ಯಕ್ಚುಲಿ ಗೋಣಿಕೊಪ್ಪ ರೋಡ್ ಮುಖಾಂತರ ಹೋಗ್ತಾ ಇದ್ದೀವಿ. ಸೊ ನಾಗರೋಡೆ ಫಾರೆಸ್ಟು ಎಲ್ಲ ಸಿಗುತ್ತೆ ನಮಗೆ. ಸೊ ಆ ಕರ್ವಿ ರೋಡು, ಆ ಗ್ರೀನರಿ, ಆ ಘಾಟ್ ರೋಡು, ಅಲ್ಲಿ ಅರ್ಲಿ ಮಾರ್ನಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅಲ್ಲಿಂದನೇ ಕೇರಳ ಎಂಟ್ರಿ ಆಗಿ ಕಣ್ಣೂರಿಗೆ ಹೋಗಿ, ಕಣ್ಣೂರಲ್ಲಿ ಒಂದು ಸ್ಪಾಟಿಗೆ ಹೋಗ್ತಾ ಇದ್ದೀವಿ. ಅದು ನೆಕ್ಸ್ಟ್ ಲೋಕಲ್ ಬರುತ್ತೆ, ಈ ಲೋಕಲ್ ಬರೋಲ್ಲ. ಸೊ ಇನ್ನೂ ಏನು ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ. ನನ್ನ ಫ್ರೆಂಡ್ ಒಬ್ಬ ಇಲ್ಲೇ ಸಿಗ್ತಾನೆ, ಒಂದು XPulse ಗಾಡಿ ಇದೆ, ಅವನ ಜೊತೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಸ್ಟೇ ಟ್ಯೂನ್ಡ್. ಓಕೆ, ಇಲ್ಲೇ ಎಲ್ಲ ಸಿಗಬೇಕು ಅವನು. ಯು ಶುಡ್ ಬಿ ಸಮ್ವೇರ್ ಹಿಯರ್. ನೋಡೋಣ, ಸರ್ವಿಸ್ ರೋಡಲ್ಲಿ ವೆಯ್ಟ್ ಮಾಡ್ತೀನಿ ನಾನು. ಅದಕ್ಕೂ ನೋಡಿ ಹುಡುಗರು ಎಲ್ಲಿ ನಿಲ್ಲಿಸ್ತಾರೆ ಅಂತ. ಕಿಂಗ್ ಫಿಶರ್. ಅವನು ಎಷ್ಟೊತ್ತು ಕಾದಿದ್ದಾಯಿತು ನೋಡಿ, ಬರೀ ಕಾಯೋದೇ ಆಗೋಯ್ತು ನನ್ನ ಜೀವನ ಎಲ್ಲ. 6:10ಕ್ಕೆ ಒಂದು ಸ್ಪಾಟಿಗೆ, ಅವ್ನ ಸ್ಪಾಟಿಗೆ ನಾನೇ ಬರ್ತಾಯಿದ್ದೀನಿ. 6:10ಕ್ಕೆ ಬಂದೆ ಕರೆಕ್ಟಾಗಿ. 6:35 ಆಯಿತು, ಪಾರ್ಟಿ ಇನ್ನೂ ಬಂದಿಲ್ಲ. ಇನ್ನೊಬ್ಬ ಫ್ರೆಂಡು ಸಂದೀಪು, ಅವನೂ ಲೇಟು. ಅವನು ಈ ಸರಿ ಲಾಸ್ಟ್ ಮೂಮೆಂಟಲ್ಲಿ ಬರಲ್ಲ ಅಂದ್ಬಿಟ್ಟ. ಯಾವ ಇವೆಲ್ಲ ಎಲ್ಲ ಲೇಟ್ ಲತೀಫ್ಗಳೇ ಆಗ್ಬಿಟ್ರಲ್ಲಪ್ಪ. ನೆಕ್ಸ್ಟ್ ಟೈಮಿಂದ ಕರೆಕ್ಟ್ ಟೈಮ್ಗೆ ಹೊಟ್ಬಿಡ್ಬೇಕು. ಲೇಟ್ ಆದವರು ಬೇರೆ ಸ್ಪಾಟಲ್ಲಿ ನಮಗೆ ಅವರೇ ಸಿಗಬೇಕು. ಇನ್ನು ಅಷ್ಟೇ, ಹಂಗೆ ಮಾಡಬೇಕು. ಇನ್ನು ಬಂದ XPulse ಅಣ್ಣ ಬಂದ. ಎಷ್ಟೊತ್ತಿಗೆ ಬರೋದು? ಎಷ್ಟೊತ್ತಿಗೆ ಬರೋದು? ಲೇಟು. ಒಳ್ಳೇದಾಗ್ತದ ನಿನಗೆ. ಸೊ ಬ್ರೇಕ್ಫಾಸ್ಟು ಮೋಸ್ಟ್ಲಿ ಹುಣಸೂರಲ್ಲಿ ಸ್ಟಾಪ್ ಮಾಡ್ತೀವಿ. ಚಳಿ ಇದೆ. ನಾವು ಹೋಗ್ತಿರೋ ಡೇಟು ಸಂಡೇ, ಮಕರ ಸಂಕ್ರಾಂತಿ ಹಿಂದಿನ ದಿವಸ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಯಾವಾಗ ಬರುತ್ತೆ ಏನು ನನಗೂ ಗೊತ್ತಿಲ್ಲ. ಇನ್ನೊಂದು ತುಂಬ ಧನ್ಯವಾದಗಳು ಹೇಳಬೇಕು ಎಲ್ರಿಗೂ. ನನ್ನ ಚಾನಲ್ ಶುರು ಮಾಡ್ಬೇಕಾದ್ರೆ ಎಲ್ಲೋ ಒಂದು 10 ವ್ಯೂಸು, 20 ವ್ಯೂಸು, 5 ಸಬ್ಸ್ಕ್ರೈಬರ್ಸು ಹಿಂಗಿದ್ರು. ಅದು ನನ್ನ ಫ್ಯಾಮಿಲಿ ಮೆಂಬರ್ಸೇ ಆಗಿದ್ದರು. ಇವಾಗ 1200 ಮೇಲೆ ಹೋಗಿದೆ ಸಬ್ಸ್ಕ್ರೈಬರ್ಸು. ತುಂಬ ಖುಷಿ ಆಗ್ತಾಯಿದೆ. ನಮ್ಮ ಕಮ್ಯುನಿಟಿ 1000 ಸಬ್ಸ್ಕ್ರೈಬರ್ಸ್ ಮೇಲೆ ಹೋಗಿದ್ದಾರೆ ಅಂತ. ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್. ಕಂಗ್ರ್ಯಾಚುಲೇಷನ್ ಬ್ರದರ್, ಕಂಗ್ರ್ಯಾಚುಲೇಷನ್. ಇನ್ಮೇಲೆ ಫ್ರೀಕ್ವೆಂಟಾಗಿ ವೀಡಿಯೋ ಹಾಕ್ತಾ ಇರ್ತೀನಿ. ನಾನು ಫ್ರೀಕ್ವೆಂಟಾಗಿ ವೀಡಿಯೋ ಹಾಕದೆ ಇಷ್ಟೊಂದು ಜನ ಸಪೋರ್ಟ್ ಮಾಡಿದ್ದಾರೆ ಅಂದರೆ ನಾನು ಯಾವತ್ತೂ ಅವ್ರನ್ನ ಮರೆಯೋದಿಲ್ಲ. ಸೊ ನಾನೀಗ 1200 ಸಬ್ಸ್ಕ್ರೈಬರ್ಸ್ ಇದ್ದೀನಿ. ಬೇಗ 5000 ಸಬ್ಸ್ಕ್ರೈಬರ್ಸ್ಗೆ ರೀಚ್ ಆಗಲಿ ಅಂತ ನಿಮ್ಮೆಲ್ಲ ಆಶೀರ್ವಾದ ಇರಲಿ. ವೆರಿ ಇಂಟ್ರೆಸ್ಟಿಂಗ್, ಬಟ್ ಐ ಡೋಂಟ್ ಕೇರ್. ತಳಸರಿ ಮೈಸೂರು ರೋಡ್ ಅಂತ ಹೇಳ್ತಾರಲ್ಲ, ಅಲ್ಲಿದ್ದೀವಿ. ಏನು ಬೆಳಗ್ಗೆ ಹೊರಟ್ಬಿಟ್ಟಿದ್ದೀವಿ. ಇವಾಗ ಟೈಮ್ ಒಂದು 7:30 ಆಗಿದೆ. ಸಿಕ್ಕಾಬಟ್ಟೆ ಚಳಿ. ಗೇರ್ಸ್ ಎಲ್ಲ ಹಾಕ್ಕೊಂಡಿದ್ದೀವಿ, ಅಂದರೂ ಐಸ್ ಕ್ಯಾಂಡಿ ಥರ ಆಗ್ಬಿಟ್ಟಿದ್ದೀನಿ.
ಎಲ್ಲಿಂದ ಗಾಡಿ ಹೋಗ್ತದೆ ಏನೋ ಗೊತ್ತಾಗ್ತಾ ಇಲ್ಲ. ನನ್ನ ಫ್ರೆಂಡು ಅರುಣ್ ಅಂತ, ಅವನದು XPulse ಗಾಡಿ ಇದೆ. ಎಲ್ಲರೂ ಬ್ರೇಕ್ಫಾಸ್ಟ್ಗೆ ಹಾಕೋಬೇಕು, ಒಂದು 8-8:30 ಅಷ್ಟೊತ್ತಿಗೆ ಹಾಕ್ಕೊಂಡು ಬಿಸಿ ಬಿಸಿ ಕಾಫಿ ಟೀ ಕುಡ್ಕೊಂಡು ಹೊರಡಬೇಕು. ಬಾಡಿ ಎಲ್ಲ ಕಂಪ್ಲೀಟಾಗಿ ಫ್ರೀಸ್ ಆಗೋಗಿದೆ. ಅಯ್ಯಪ್ಪ, ಇನ್ನು ಕೂರ್ಗಲ್ಲಿ ಹಿಂಗಿದೆ ವೆದರು, ಇನ್ನು ಕೇರಳದಲ್ಲಿ ಫುಲ್ಲು ಸ್ಟೀಮು. ಫ್ರಿಜ್ಜಿನ ತೆಗೆದುಬಿಟ್ಟು ಕುಕ್ಕರ್ ಒಳಗಡೆ ಹಾಕ್ದಂಗೆ ಆಗುತ್ತೇನೋ ನಮ್ಮ ಕತೆ. ನೋಡೋಣ ಬನ್ನಿ. ನಾಗರಹೊಳೆ ಮೀಸಲು ಅರಣ್ಯಗೆ ಎಂಟ್ರಿ ಕೊಟ್ಟಿದ್ದೀವಿ. ಮಣಿಕಪ್ಪ ಇನ್ನೂ ಒಂದು 20 ಕಿಲೋಮೀಟ್ರ್ ಇದೆ. ಮಧ್ಯದಲ್ಲಿ ಇದೊಂದು ಫಾರೆಸ್ಟ್ ಸ್ಟ್ರೆಚ್ಚು ಸಖತ್ತಾಗಿದೆ. ಇನ್ನೂ ಸ್ವಲ್ಪ ಕೋಲ್ಡು ಜಾಸ್ತಿ ಆಯಿತು. ಏನೋ ಸ್ಲೋ ಮಾಡ್ತಾ ಇದ್ದೇನೆ. ಎಲ್ಲ ಮಿಸ್ಟು ಮಿರರ್ಸ್ ಎಲ್ಲ ಪೂರ್ತಿ ತುಂಬ್ಕೊತಾ ಇದೆ. ಫಾಗು ಏನು ಕಾಣಿಸ್ತಾ ಇಲ್ಲ, ಮಿರರ್ಸಲ್ಲೂ ಏನು ಕಾಣಿಸ್ತಾ ಇಲ್ಲ. ಏನಾದ್ರು ಎನಿಮಲ್ಸ್ ಏನಾದ್ರು ಬರುತ್ತಾ ನೋಡೋಣ. ಸೈಟ್ ಹಾಕ್ಕೊಂಡ್ರೆ ನಿಮಗೆ ದರ್ಶನ ಕೊಡಿಸ್ತೀನಿ. ಇದೊಂದು ಸ್ಟ್ರೆಚ್ಚು ಸಖತ್ತಾಗಿದೆ. ವಾವ್, ಸ್ಪೀಡೇ ಹೋಗೋಕ್ಕಾಯ್ತಿಲ್ಲ, ಆ ಥರ ಗಾಳಿ ಬೀಸ್ತಾ ಇದೆ ತಣ್ಣಿಗೆ. ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಸ್ಟ್ರೆಚ್ ಮಾತ್ರ ಸಖತ್ತಾಗಿದೆ. ಮಧ್ಯ ಬಿಸಿಲು ಕಿರಣಗಳು ಬೀಳ್ತಾ ಇದೆ ರೋಡ್ ಮೇಲೆ. ಅಷ್ಟೇ ಫಾಗ್ ಇದೆ. ಈ ಕ್ಯಾಮ್ರಾದಲ್ಲಿ ಅಷ್ಟು ಕಾಣಿಸುತ್ತಾ ಅಂತ ಗೊತ್ತಿಲ್ಲ, ಬಟ್ ಫಾಗ್ ನನಗೆ ಕಾಣಿಸ್ತಾ ಇದೆ. ಚಳಿ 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 ಚಳಿ. ಇಲ್ಲೇ ಎಲ್ಲರೂ ಬೆಂಕಿ ಹಾಕ್ಕೊಂಡು ಕಾಯಿಸ್ಕೊಂಡು ಕೂತ್ಕೊಬೋಣ ಅನಿಸ್ತಾ ಇದೆ. ಇದಪ್ಪ, ಏನು ಸಖತ್ತಾಗಿದೆ ನೋಡಿ. ಬೋರ್ಡ್ ಮರಗಳು ಎಲ್ಲ ಈ ಕ್ಲೈಮೇಟಲ್ಲಿ ಎಲೆಗಳು ಎಲ್ಲ ಉದುರೋಗ್ತವೆ ಅನಿಸುತ್ತೆ. ಇಲ್ಲಾಂದರೆ ಮೋಸ್ಟ್ಲಿ ಕಾಡ್ಗಿಚ್ಚುಗೆ ಇವರೇ ತೆಗೆದುಬಿಟ್ಟಿದ್ದಾರೆ ಅಂತ ಎಲೆಗಳೆಲ್ಲ. ಇದನ್ನು ಏನಪ್ಪ ಸ್ಟ್ರೇಂಜ್ ಆಗಿದೆ ಈ ಮರಗಳು. ನಿಮ್ಮಲ್ಲಿ ಯಾರಿಗೆ ಇದ್ರ ಬಗ್ಗೆ ನಾಲೆಡ್ಜ್ ಇದ್ದರೆ ಹೇಳಿ. ಯಾಕೆ ಒಂದು ಎಲೆನೂ ಇಲ್ಲ, ಏನೂ ಇಲ್ಲ. ಅಯ್ಯಪ್ಪ, ಇವನೇನಪ್ಪ ಹಿಂಗೆ ಹೋಗ್ತಾನೆ ಪೈಪ್ ಹಿಂಗೆ ಹಾಕ್ಕೊಂಡು. ಎಲ್ಲಿ ಇತ್ತ ನೋಡಲೇ ಇಲ್ಲ. ಏನು ಘಮ ಘಮ ಅಂತ ಇದೆ. ಏನು ಘಮ ಘಮ ಅಂತ ಇರ್ಬೋದು ಹೇಳಿ. ಸುಮಾರು ಜನ ಗೆಸ್ ಮಾಡಿರ್ತೀರ. ಕಾಫಿ ಬ್ಲಾಸಮ್ಮು ಎಲ್ಲ ಹೂವು ಬಿಡ್ತಾ ಇದೆ. ಗಮ್ ಅಂತ ಇರುತ್ತೆ ಈ ಟೈಮಲ್ಲಿ. ಎಲ್ಲ ವೈಟ್ ಕಾಣಿಸ್ತಾ ಇದೆಯಲ್ಲ, ಅವೆಲ್ಲ ಕಾಫಿ ಹೂವುಗಳು. ಏನು ಬೆಂಡ್ ರೋಡ್ಗಳಿದೆ ನೋಡಿ, ಹೇರ್ ಪಿನ್ ಬೆಂಡು. ಇದು ಕೂರ್ಗು ಕಣ್ಣೂರು ರೋಡು, ಇರಿಟಿ ಬ್ರಿಡ್ಜ್ ರೋಡ್ ಅಂತ ಏನೋ ಬರುತ್ತೆ. ಸಿಕ್ಕಾಪಟ್ಟೆ ಹಾಳಾಗ್ಬಿಟ್ಟಿದೆ, ರೋಡೆಲ್ಲ ತಿಂದೋಗ್ಬಿಟ್ಟಿತ್ತು. ನೋಡಿ ಇಲ್ಲೆಲ್ಲ ಹೋಗ್ಬಿಟ್ಟಿದೆ, ರೋಡ್ ಪೂರ್ತಿ ಹೋಗ್ಬಿಟ್ಟಿದೆ. ಬ್ರೇಕ್ ಹಿಡ್ದು ಸಾಕಾಯಿತು. ಟರ್ನಿಂಗ್ಸ್ ಮಾತ್ರ ಸಿಕ್ಕಾಪಟ್ಟೆ ಟರ್ನಿಂಗ್ಸ್. ಅದ್ರ ಮಧ್ಯೆ ಈ ಥರ ಅಬ್ಸ್ಟಕಲ್ಸು, ಬರೀ ಹಳ್ಳ ಆಗ್ಬಿಟ್ಟಿದೆ. ಯಪ್ಪ ದೇವ್ರೆ. ರೋಡ್ಗಳಲ್ಲಿ ಡ್ರೈವ್ ಸ್ಲೋ, ಎಲಿಫೆಂಟ್ಸ್ ಇದೆಯಂತಪ್ಪ. ವಾವ್,
ಏನು ಸಖತ್ತಾಗೈತೆ ಈ ರೋಡು. ಏನು ಕತ್ಲೆ, ಬೆಳಗ್ಗೆ ಬೀಳ್ತಾ ಇಲ್ಲ ರೋಡ್ ಮೇಲೆ, ಅಷ್ಟು ಫಾರೆಸ್ಟು ಕವರ್ ಆಗಿದೆ ಮೇಲ್ಗಡೆಯಿಂದ. ವಾವ್, ಇಲ್ಲೆಲ್ಲ ಮಳೆಗಾಲದಲ್ಲಿ ಬರೋಕ್ಕೆ ಸಖತ್ ಮಜಾ. ಸ್ವಲ್ಪ ಡೇಂಜರ್ ಇರುತ್ತೆ, ಬಟ್ ರೋಡ್ ಮಾತ್ರ ಫುಲ್ಲು ಫಾಗ್ ಆಗಿ ಮಳೆ ಬೀಳ್ತಾ ಇರುತ್ತೆ, ಇನ್ನೂ ಗ್ರೀನರಿ ಇರುತ್ತೆ, ಇನ್ನೂ ಮಜಾ ಬರುತ್ತೆ ಇಂಥ ಕಡೆ ಹೋಗೋಕ್ಕೆ. ಚೆನ್ನಾಗಿದೆ ಅದು ಟೆಂಪಲ್ಲು, ಬಂಡೆ ಪಕ್ಕದಲ್ಲೇ ರೋಡ್ ಸೈಡಲ್ಲಿ ತುಂಬ ಚೆನ್ನಾಗಿದೆ, ಸಿನಿಕ್ ಆಗಿತ್ತು. ಓಹೋ ಹೋ, ಏನಪ್ಪ ಇದು ಈ ಥರ. ಇಲ್ಲಿಂದ ಇನ್ನೂ ಒಂದು 60 ಕಿಲೋಮೀಟರ್ಸ್ ಇದೆ ಡ್ರೈವ್ ಬೀಚ್ಗೆ. ಸೊ ಇದರ ಹೆಸರು ಕೋಟುಪುಜಾ ರಿವರ್. ಕೋಟುಪುಜಾ ರಿವರ್ ಇದು. ಬ್ರಿಡ್ಜ್ ಹೆಸರು ಕಾಚೇರಿಕಾಡು ಬ್ರಿಡ್ಜ್ ಅಂತ ಇದೆ. ಸೊ ಇದು ಕರ್ನಾಟಕ ಕೇರಳ ಬಾರ್ಡ್ರಲ್ಲಿದೆ. ಇಲ್ಲಿಂದ ಆಲ್ಮೋಸ್ಟ್ ಒಂದು 2 to 1 ಕಿಲೋಮೀಟರ್ಸ್ ಇದೆ ಕರ್ನಾಟಕ ಬಾರ್ಡ್ರ್ ಅಷ್ಟೇ, ಅದರಲ್ಲಿ ಬ್ರಿಡ್ಜ್ ಸಿಗುತ್ತೆ. ಆ ರೋಡ್ ನೋಡಿ ಹೆಂಗೆ ಮಾಡಿದ್ದಾರೆ ಅಂತ. ಅಯ್ಯಬ್ಬ, ಅದೇನು ಪಿಲ್ಲರ್ಸ್ ಹಾಕಿರ್ತಾರೋ ಕೆಳಗಡೆ ಏನೋ ಗೊತ್ತಿಲ್ಲ, ಬಟ್ ಎಲ್ಲ ಕುಸ್ತೋದ್ರೆ ಇಡೀ ರೋಡು ಎಲ್ಲ ಕುಸ್ತೋಗುತ್ತಪ್ಪ. ತುಂಬ ಡೆಲಿಕೇಟ್ ಆಗಿದೆ ರೋಡ್ ಅದು. ಆ ಬೆಟ್ಟದ ಬರೇಲಿ ಹಂಗೆ ಮಾಡಿದ್ದಾರೆ ಸಿಮೆಂಟೆಲ್ಲ ಹಾಕಿ. ಈ ಮಡಿಕೇರಿ ಕಡೆ ಕುಸ್ತೋಗ್ತಾ ಇದೆಯಲ್ಲ, ಅದೇ ಥರ ಇದೆ ಇದು ಸಿನಾರಿಯೋ.